ಅನ್ನತಕ್ಕಂಥದ್ದು. ಹೀಗೆ ಪರ್ವತದಲ್ಲಿ ಈಗ ಬೆಂಕಿಯನ್ನ ನಾವು ಉಪಯೋಗ ಮಾಡ್ತೀವಿ. ಯಾಕೆ ಅಂದ್ರೆ ಧೂಮವನ್ನು ನೋಡಿ, ಧೂಮ ಇದ್ದ ಪಕ್ಷದಲ್ಲಿ ಪರ್ವತದಲ್ಲಿ ಬೆಂಕಿ ಇದೆ ಅಂತ. ಅದಕ್ಕೆ ತರ್ಕಶಾಸ್ತ್ರದಲ್ಲಿ ಅವಿಚ್ಛಿನ್ನ ಮೂಲ ಧೂಮಲೇ ಕಾಮ ಪಶ್ಚಿಮ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಈ ಮಂಜು ಎಂಬತಕ್ಕಂಥದ್ದು ಇರುತ್ತೆ, ಆ ಮಂಜನ್ನು ನೋಡಿ ಬಗೆ ಅಂತ ಭ್ರಮಿಸಬಹುದು. ಅದಕ್ಕೋಸ್ಕರವಾಗಿ ಅವಿಚ್ಛಿನ್ನ ಮೂಲ ಅಂತ ಬುಡದಿಂದ ಪ್ರತ್ಯಕ್ಷವಾಗಿ ಬಂದಿರತಕ್ಕಂತಹ ಒಂದು ಸನ್ನಿವೇಶ ಇರಬೇಕು. ಅಂತಹ ಒಂದು ಧೂಮವನ್ನು ನೋಡಿದರೆ ಮಾತ್ರ ಬೆಂಕಿ ಇದೆ ಅಂತ. ಆದರೆ ಆ ಬೆಂಕಿ ಅಂತಕ್ಕಂಥ ಅನ್ನೋದು ಸಾಮಾನ್ಯ ಜ್ಞಾನ. ಆ ಬೆಂಕಿ ಯಾವ ಬಣ್ಣದ್ದಿತ್ತು, ಯಾವ ಕಪ್ಪಿಗಿತ್ತು, ಬೆಳಗಿತ್ತು, ಆ ನೀರು ಬೆಳಗಿತ್ತು, ಏನು ಅಂತಕ್ಕಂಥ ಅನ್ನೋದು ಗೊತ್ತಾಗೋದಿಲ್ಲ. ಆದ್ದರಿಂದ ಅನುಸರಿಸಿದ ಮಾನ ಪ್ರತ್ಯಕ್ಷವಾಗಿರ್ತಕ್ಕಂಥದ್ದೇನೆ, ಆ ಇಂದ್ರಿಯಗಳಿಗೆ ಗೋಚರವಾಗತಕ್ಕಂಥದ್ದು ಬ್ರಹ್ಮತತ್ವ ಅಲ್ಲ, ಅನುಮಾನದಿಂದಲೂ ಗೊತ್ತಾಗುತ್ತಿಲ್ಲ. ಶಬ್ದ ಪ್ರಮಾಣ ಎಂಬತಕ್ಕಂಥದ್ದು ಎರಡು ಥರ ಲೌಕಿಕವಾದ ಶಬ್ದಗಳು. ಒಬ್ಬರು ಮನುಷ್ಯರು ಹೇಳ್ತಾರೆ ಪ್ರಪಂಚದಲ್ಲಿ ಗಾಂಧಿ ಬಜಾರ್ನಲ್ಲಿ ಬೇಕಾದಷ್ಟು ಜಿಂದು ಗಟ್ಟಿಗಳೆಲ್ಲ ಸಿಗ್ತಾ ಇದೆ ಅಂತ ಹೇಳ್ತಾರೆ. ಯಾರಲ್ಲಿ ಯಾರು ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಆದರೆ ಆದರೆ ಚಿನ್ನದ ಗಟ್ಟಿ ಅಲ್ಲಿ ಏನು ಇರೋದಿಲ್ಲ, ಸುಳ್ಳು ಮಾತ್ರ ಹೇಳ್ಬೋದು. ಆದ್ದರಿಂದ ಭ್ರಮ ಪ್ರಮಾದಾದಿಗಳಿಗೆ ವಿಷಯವಾಗಿರ್ತಕ್ಕಂತಹ ಶಬ್ದ ರಾಶಿ ಎಂಬತಕ್ಕಂಥ ಅಂದೋ ಲೋಕದಲ್ಲಿ ಇದ್ದೇ ಇರುತ್ತೆ. ಇತರ ಪ್ರಮಾಣಗಳು ಯಾವುದು ಕೂಡ ಗೊತ್ತಾಗೋದಿಲ್ಲ. ಆದ್ದರಿಂದ ಪ್ರಮಾಣ ವೇದ್ಯವಲ್ಲ ಅನ್ನತಕ್ಕಂಥದ್ದು ಬ್ರಹ್ಮತತ್ವ. ಅನುಭವ ವೇದ್ಯವಾಗಿರ್ತಕ್ಕಂಥದ್ದು ಪ್ರಮಾಣ ಮಂತ್ರ ಗುರವ ವೇದಾಂತ ಅನುಭವಸ್ತಃ. ತನ್ನ ಅನುಭವದಲ್ಲಿ ಮಾತ್ರ ಆ ರೀತಿಯಾಗಿ ಇರ್ತಕ್ಕಂಥ ರೀತಿಯಲ್ಲಿ ಬರಬೇಕು. ಅದಕ್ಕೋಸ್ಕರವಾಗಿ ಆತ್ಮಾವಾರೇ ದ್ರಷ್ಟವ್ಯ ಶ್ರೋತವ್ಯ ಮಂತವ್ಯ ಶ್ರೋತವ್ಯ ಶ್ರುತಿ ವಾಕ್ಯೇಭ್ಯ. ಶ್ರುತಿ ಎಂಬತಕ್ಕಂಥದ್ದು ವೇದ ಉಪನಿಷತ್ತು. ಆ ಉಪನಿಷತ್ತಿನಿಂದ ಹೇಳಿರ್ತಕ್ಕಂತಹ ಮಾತನ್ನ ನಾವು ನಂಬಬೇಕು. ಜೊತೆಗೆ ಪ್ರಮಾಣ ಮಂತ್ರ ಗುರವ ವೇದಾಂತ ಅಂತ ಹೇಳಿದ್ನಲ್ಲ, ಶ್ರೋತವ್ಯ ಶ್ರುತಿ ವಾಕ್ಯೇಭ್ಯ ಮಂತವ್ಯಷ್ಟ ಉಪಪತ್ತಿವಿ. ಅದ್ರ ಕಾರ್ಯಕಾರಣ ಭಾವವನ್ನು ಯೋಚನೆ ಮಾಡಿ ಈ ರೀತಿಯಾಗಿ ಬ್ರಹ್ಮತತ್ವ ಇರಬಹುದು. ಸರ್ವಾಂತರವಾಗಿರ್ತಕ್ಕಂಥದ್ದು ನಾರಾಯಣ ಉಪನಿಷತ್ತಿನಲ್ಲಿರುವಂತಕ್ಕಂತಹ ಮಾತು. ಸನ್ಯಾಸಿಗಳಿಗೆ ಒಂದು ಬ್ರಹ್ಮತತ್ವವನ್ನು ಉಪದೇಶವನ್ನು ಮಾಡತಕ್ಕಂತಹ ಕಾಲದಲ್ಲಿ ವಿರಜಾಹೋಮ ಎಂಬತಕ್ಕಂಥ ರಜೋಗುಣವನ್ನು ದಾಟತಕ್ಕಂತಹ ಸನ್ನಿವೇಶ ಇರ್ತಕ್ಕಂತಹ ಒಂದು ಸನ್ನಿವೇಶ. ಅವರಲ್ಲಿ ಸನ್ಯಾಸಿಗಳಿಗೆ ಜ್ಞಾನವನ್ನು ಉಪದೇಶವನ್ನು ಮಾಡತಕ್ಕಂತಹ ಸನ್ನಿವೇಶದಲ್ಲಿ ಬರ್ತಕ್ಕಂಥದ್ದು. ಆ ಆತ್ಮ ಅಂತರಾತ್ಮ ಹೀಗೆ ಇತ್ಯಾದಿಗಳೆಲ್ಲ ಏನು ಅಂತ ಪಕ್ಷದಲ್ಲಿ ಅಂತರಾತ್ಮ ಅಂದರೆ ಮನಸ್ಸು, ಆತ್ಮ ಎಂಬತಕ್ಕಂಥ ಜೀವ ಆತ್ಮನೇ ಸುದ್ದಿ ಅಂತ. ಪರಮಾತ್ಮ ಎಂಬತಕ್ಕಂಥ ಅವನು ಜೀವಭಾವವನ್ನೇ ಹೊಂದೇ ಇರ್ತಕ್ಕಂಥವನು. ಏನು ಅಂತಂದರೆ ಈ ಬ್ರಹ್ಮ ವಸ್ತು ಆತ್ಮರೂಪವಾಗಿ ಜೀವಾತ್ಮರೂಪವಾಗಿ ಇರ್ತಕ್ಕಂಥದ್ದೇ ಅನ್ನೋದು ಅದ್ವೈತ ಸಿದ್ಧಾಂತದಲ್ಲಿ ವಿಷಯ. ಅದ್ವೈತ ಸಿದ್ಧಾಂತದಲ್ಲಿ ವಿಶಿಷ್ಟಾದ್ವೈತದಲ್ಲಿ ಹೇಗಾದರೂ ಹೇಳಿರಲಿ, ಆದರೆ ಅದ್ವೈತ ಸಿದ್ಧಾಂತದ ಪ್ರಕಾರವಾಗಿ ಈ ಬ್ರಹ್ಮತತ್ವ ಬ್ರಹ್ಮ ಒಂದೇನೆ. ಬ್ರಹ್ಮ ಸತ್ಯಂ ಶತದ್ವಿದ್ಯ ಜೀವೋ ಬ್ರಹ್ಮ ಇವ ನಾಪರಃ. ಜೀವನೇ ಜೀವಾತ್ಮ ಎಂಬತಕ್ಕಂಥವನೇ ಬ್ರಹ್ಮ ರೂಪವಾಗಿ ಇರ್ತಕ್ಕಂಥವನು ಎಂಬತಕ್ಕಂಥದ್ದೇ ಮುಖ್ಯವಾದ ವಿಷಯ. ವ್ಯಾಸ ತಾತ್ಪರ್ಯ ನಿರ್ಣಯ ಅಂತ ಒಂದು ಬರೆದಿದ್ದಾರೆ ಗ್ರಂಥವನ್ನು. ಅದರಲ್ಲಿ ಎಲ್ಲ ದರ್ಶನಕಾರರು ಕೂಡ ವ್ಯಾಸಮಾನಿಗಳ ಬ್ರಹ್ಮಸೂತ್ರವನ್ನು ವಿರೋಧಿಸಿದರು. ಯಾರು ವಿರೋಧಿಸಿದ್ರು ಅಂತಂದರೆ ಔಪನಿಷದ ಪುರುಷನನ್ನು ಒಂದು ಉಪನಿಷತ್ ಪ್ರತಿಪಾದ್ಯನಾಗಿರ್ತಕ್ಕಂಥ ಬ್ರಹ್ಮತತ್ವವನ್ನು ಮಾತ್ರ ವಿರೋಧಿಸಿದರು ಅಂತ. ಆದ್ದರಿಂದ ಯಾವುದರ ಬ್ರಹ್ಮಸೂತ್ರಗಳಿಗೆ ಬ್ರಹ್ಮಸೂತ್ರ ಅಂತ ಅದಕ್ಕೆ ಹೆಸರನ್ನು ಇಟ್ಟರು. ಬ್ರಹ್ಮತತ್ವವನ್ನು ಪ್ರತಿಪಾದನೆ ಮಾಡತಕ್ಕಂತಹ ಸೂತ್ರವಾದ ಕಾರಣದಿಂದ ಬ್ರಹ್ಮಸೂತ್ರ ಅಂತಂದು ಸೂಚನಾ ಸೂತ್ರ ವಿದ್ಯಾಹು ಸೂತ್ರ ನಾಮ ಪರಂ ಫಲಂ ಅಂತ ಸೂಚನೆ ಮಾಡತಕ್ಕಂಥದ್ದು. ಆದ್ದರಿಂದಲೇ ಬ್ರಹ್ಮಸೂತ್ರಗಳಿಗೆ ವ್ಯಾಖ್ಯಾನಗಳು ಬೇಕಾದಷ್ಟು ಹೊರತು. ಆದ್ದರಿಂದ ವ್ಯಾಖ್ಯಾನ ರಾಶಿಗಳು ಬೇಕಾದಷ್ಟು ಇರ್ತಕ್ಕಂಥ ಬ್ರಹ್ಮಸೂತ್ರಗಳಿಗೆ ಬೇಕಾದಷ್ಟು ಇರ್ತಕ್ಕಂಥ ಸನ್ನಿವೇಶ ಇದೆ. ಆದ್ದರಿಂದ ಇಂತಹ ಒಂದು ಬ್ರಹ್ಮಸೂತ್ರ ಎಂಬತಕ್ಕಂಥ ಒಂದು ಪ್ರಮಾಣ ಮಂತ್ರ ಗುರವ ವೇದಾಂತ ಅನುಭವಸ್ತಃ
ತನ್ನ ಅನುಭವದಲ್ಲಿ ಈ ರೀತಿಯಾಗಿ ಪರಿವಕಾರ ಮಾಡುವ ಪಕ್ಷದಲ್ಲಿ ಮಾತ್ರ ಪ್ರಮತತ್ವ ಎಂಬತಕ್ಕಂಥ ಅನ್ನೋದು ಏನು ಬರುತ್ತೆ. ಆದ್ದರಿಂದ ಕೊನೆಯೊಳಗೆ ಆರನೇ ಅಧ್ಯಾಯದಲ್ಲಿ ಈ ವಂಶ ಬ್ರಾಹ್ಮಣ ಅಂತ ಹೇಳ್ತಾರೆ. ವಂಶ ಬ್ರಾಹ್ಮಣ ಅಂದರೆ ಎರಡನೇ ಅಧ್ಯಾಯದ ಕೊನೆಯಲ್ಲೂ ಕೂಡ ಬರ್ತಕ್ಕಂಥ ಸನ್ನಿವೇಶ ಇದೆ. ಆದ್ದರಿಂದ ಆರನೇ ಅಧ್ಯಾಯದ ಕೊನೆಯೊಳಗೆ ಈ ರೀತಿಯಾಗಿ ಹೇಳ್ತಾರೆ, ಯಹ ಕಾಮಯೇಕ ಮಹತ್ ಪ್ರಾಪ್ನಿಯಾಂ ಇತಿ ಉದರೇನ ಆಹೂಯಮಾನ ಪಕ್ಷಸ್ಯ ಪುಣ್ಯಾಯೇ ರಾಜಶಾಹಂ ಉಪಸದ್ವೃತಿ ಭೂತ್ರ ಉದುಂಬರೇ ತಂತೆ ಕ್ಷಮತೆ ಉದುಂಬರ ಅಂತ ಕಾಂಸ್ಯ ಪಾತ್ರೆಯೊಳಗೆ ಉದುಂಬರ ಒಂದು ಎದುರನ್ನು ಇಟ್ಟುಕೊಂಡು ಈ ರೀತಿಯಾಗಿ ಸರ್ವೋಷಧಾಂಶಕ್ಕಂಥ ಇಟ್ಟುಕೊಂಡುಕೊಂಡು ಈ ರೀತಿಯಾಗಿ ಹೇಳ್ತಕ್ಕಂಥ ದೇಶ ಇದೆ. ಔದುಂಬರ ಅಂತ ಅಂದರೆ ಉದುಂಬರ ಅಂತ ಅತ್ತೀಮರ ಅಂತ ಹೇಳ್ತಾರಲ್ಲ, ಅತ್ತೀಮರ ಮಾಡಿರ್ತಕ್ಕಂತಹ ಕಂಸ ಅಂತ ಅಂದರೆ ಕಾಂಸ ಪಾತ್ರೆಯೊಳಗೆ ಚಮಸದಲ್ಲಿ ತಸ್ಯೇವ ವಿಶೇಷಣ ಕಂಸಾಕಾರೇ ಆದರೆ ಚಮಸಾಕಾರೇ ಔದುಂಬರ ಏವ ಅನ್ನತಕ್ಕಂಥ ಅಂತ ಹೇಳ್ತಾರೆ. ಆಕಾರೇತು ವಿಕಲ್ಪ ನ ಔದುಂಬರತ್ತೆ, ಅಂದರೆ ಆಕಾರ ಹೇಗಾದರೂ ಇರ್ಬೋದು ಆದರೆ ಔದುಂಬರ ಬರದ್ದೇ ಆಗಿರಬೇಕು ಅಂತ ಏನಿಲ್ಲ. ಅತ್ರ ಸರ್ವೌಷಧಂ ಸರ್ವಾಸಾಂ ಔಷಧೀನಾಂ ಸಮೂಹಂ ಯಥಾಸಂಭವಂ ಯಥಾಶಕ್ತಿ ಚ ಸರ್ವಾಹಾಂ ಔಷಧೀನೇ ಸಮಾಸತ್ಯ, ಅಂದರೆ ಅನೇಕ ಔಷಧಿಗಳು ಔಷಧಿ ಔಷಧ ಎಂಬತಕ್ಕಂಥ ಅಂದರೆ ಎರಡು ಮಾತು ಇದೆ. ಅಮರದಲ್ಲಿ ಔಷಧಿ ಅಂದರೆ ವನಸ್ಪತಿಗಳು, ಔಷಧ ಅಂತಂದರೆ ವೈದ್ಯರು ಕೊಡತಕ್ಕಂಥ ಔಷಧ. ಆದ್ದರಿಂದ ಔಷಧಿಗೂ ಔಷಧಕ್ಕೂ ವ್ಯತ್ಯಾಸ ಏನು ಅಂತಕ್ಕಂಥ ತಿಳ್ಕೊಳ್ಬೇಕು. ಔಷಧಿ ಎಂಬತಕ್ಕಂಥ ಒಂದು ವನಸ್ಪತಿಗಳನ್ನು ಕೊಂಡು ಹೇಳ್ತಕ್ಕಂಥದ್ದು. ಆದ್ದರಿಂದಲೇ ಈ ಉಪನಿಷತ್ತಿನಲ್ಲಿ ಅರ್ಥವಾದ ಎಂಬತಕ್ಕಂಥ ಒಂದು ಬೇಕಾದಷ್ಟು ಬರ್ತಕ್ಕಂಥ ಸನ್ನಿವೇಶ ಇದೆ. ಅರ್ಥವಾದದಲ್ಲಿ ಮೂರು ತರಹ ಇರುತ್ತೆ ಅಂತಕ್ಕಂಥ ಏನು ಅಂತ ಅಂದರೆ ಅರ್ಥವಾದ ಗತಿಸ್ಥಿತ, ಮೂರು ತರಹ ಅರ್ಥವಾದಗಳು ಇರುತ್ತೆ ಅಂತಕ್ಕಂಥದ್ದು. ವಿರೋಧೇ ಗುಣವಾದಸ್ಯ ಅನುವಾದೋಪಧಾರಿಕೆ ಭೂತಾರ್ಥವಾದ ಸ್ಕಂದಾನಾಥ ಅರ್ಥವಾದ ಗತಿಸ್ಥಿತ, ಮೂರು ತರಹ ಅರ್ಥವಾದಗಳು. ಅರ್ಥವಾದ ಅಂತ ಅಂದರೆ ಪ್ರಶಂಸನೀಯವಾದ ಅರ್ಥವನ್ನು ಪ್ರಶಂಸೆ ಮಾಡತಕ್ಕಂಥದ್ದು. ವನಸ್ಪತಿಯ ಸತ್ರಮಾಸಕ ಜಲವಾಗಿರ್ತಕ್ಕಂಥ ವನಸ್ಪತಿ ಔಷಧಿಗಳು ಕೆಳಗೆ ಸತ್ರಯಾಗವನ್ನು ಮಾಡತಕ್ಕಂಥ ಸನ್ನಿವೇಶ ಇರುತ್ತೆ ಅನ್ನತಕ್ಕಂಥ ಅಂದರೆ ಜಡವಾಗಿರ್ತಕ್ಕಂತಹ ಗಿಡ ಮರಗಳೆಲ್ಲವೂ ಕೂಡ ಒಂದು ಸತ್ರಯಾಗವನ್ನು ಮಾಡಿದ್ವು ಅಂತ ಹೇಳಿದರೆ ಚೇತನ ಆಗಿರ್ತಕ್ಕಂಥ ಮನುಷ್ಯ ಮಾಡಬೇಡದೆ ಎಂಬತಕ್ಕಂಥ ಪ್ರಶಂಸನೀಯವಾದ ಅರ್ಥವನ್ನು ಪ್ರಶಂಸೆ ಮಾಡತಕ್ಕಂಥದ್ದುಕ್ಕೋಸ್ಕರವಾಗಿ ಅದು ಹೇಳಿದೆ. ವಿರೋಧೇ ಗುಣವಾದಸ್ಯ ಅನುಮಾದೋಪಧಾರಿತೆ ಅಗ್ನಿ ಹಿಮಸ್ಯ ಬೇಟಜಂ ಅಂತ ಹೇಳ್ತದೆ. ಅಗ್ನಿ ಎಂಬತಕ್ಕಂಥದ್ದು ಹಿಮವನ್ನು ಹೋಗಲಾಡಿಸ್ತಕ್ಕಂತಹ ಸನ್ನಿವೇಶ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಅನುವಾದ ಮಾಡುತ್ತೆ ಹೇಳ್ತಾನೆ. ಆದ್ದರಿಂದ ಭೂತಾರ್ಥವಾದ ಸ್ಪರ್ಧಾನಾಥ ಅಂದರೆ ಯಥಾಶ್ರತವಾಗಿರ್ತಕ್ಕಂಥ ಅರ್ಥವನ್ನು ಇಂದ್ರೋ ವೃತ್ರಾಯ ವಜ್ರ ಉದಯಚ್ಛತೆ ಇಂದ್ರನು ಈ ವಜ್ರಾಯುಧವನ್ನು ಪ್ರಯೋಗವನ್ನು ಮಾಡಿದ ವೃತ್ರಾಸನ ಸಮಾನ ಮಾಡುವುದಕ್ಕೆ ಯಾರು ಮಾಡಲಿಲ್ಲ ಯಾರು ಮಾಡಿದರು ಅನ್ನತಕ್ಕಂಥ ಅಂತ ಹೇಳೋದು ಯಾರಿಗೆ ಆದ ಕಾರಣದಿಂದ ಭೂತಾರ್ಥವಾದ ಯಥಾಶ್ರತವಾದ ಅರ್ಥವನ್ನು ತಿಳಿದುಕೊಳ್ಳಬೇಕು. ಆದ್ದರಿಂದ ಅರ್ಥವಾದ ಎಂಬತಕ್ಕಂಥ ಮೂರು ತರಹ ಇರುತ್ತೆ. ಅರ್ಥವಾದ ರೂಪದಲ್ಲಿಯೂ ಕೂಡ ಈ ಉಪನಿಷತ್ತು ಎಂಬತಕ್ಕಂಥ ಒಂದು ಇರುತ್ತೆ. ಹಾಗೆಯೇ ಅರ್ಥವಾದ ಎಂಬತಕ್ಕಂಥ ಒಂದು ಮೂರು ವಿಧವಾಗಿರುವುದರ ಕಾರಣದಿಂದ ಆ ಪ್ರಶಂಸೆಯನ್ನು ಮಾಡತಕ್ಕಂತಹ ಪ್ರಶಂಸನೀಯವಾದ ಅರ್ಥವನ್ನು ಪ್ರಶಂಸೆ ಮಾಡತಕ್ಕಂಥ ರೀತಿಯಲ್ಲೂ ಇದೆ. ಅನುವಾದ ರೂಪದಲ್ಲಿಯೂ ಇರತಕ್ಕಂಥದ್ದು ಭೂತಾರ್ಥವಾದ ರೂಪದಲ್ಲಿಯೂ ಇರತಕ್ಕಂಥದ್ದು ಅಶ್ವರ ಎಂಬತಕ್ಕಂಥ ಅವನು ಈ ಜನಕ ಮಹಾರಾಜನ ಯಜ್ಞದಲ್ಲಿ ಪೋತ್ರವಾಗಿದ್ದ ಅಂತ ಯಾರು ನೋಡಿದ್ರು ಯಾರು ನೋಡಿರಲಿಲ್ಲ ಯಾರು ನೋಡಿರಲಿಲ್ಲ ಯಾರು ನೋಡಿದ್ರು ಜನಕ ಮಹಾರಾಜನೇ ಯಾರು ನೋಡಿರಲಿಲ್ಲ. ಆದ್ದರಿಂದ ಉಪನಿಷತ್ತು ಏನು ಹೇಳುತ್ತೋ ಅದನ್ನು ನಾವು ಗ್ರಹಿಸಬೇಕು ಎಂಬತಕ್ಕಂಥದ್ದು ಮುಖ್ಯವಾಗಿರತಕ್ಕಂಥ ಒಂದು ಅರ್ಥ. ಆದ್ದರಿಂದ ಅರ್ಥವಾದ ಅಂದರೆ ಮೂರು ತರಹ ಇತ್ತು. ಈ ಶಾಂತರ ಭಾಷೆಯಲ್ಲಿ ಬ್ರಹ್ಮಸೂತ್ರ ಭಾಷೆಯಲ್ಲಿ ಮೀಮಾಂಸಾ ಶಾಸ್ತ್ರದ ವೇದ ವಾಕ್ಯಕ್ಕೆ ಅರ್ಥವನ್ನು ಏನು ಹೇಳ್ತಾರೋ ಅದೇ ಗ್ರಹಗಳನ್ನು ಅದೇ ವಾದವನ್ನು ಮಂಡಿಸಿ ಶಂಕರ ಭಗವತ್ಪಾದರು ಕೂಡ ಬ್ರಹ್ಮಸೂತ್ರ ಭಾಷೆಯನ್ನು ಬರೆದಿದ್ದಾರೆ ಎಂಬತಕ್ಕಂಥ ಅದನ್ನು ಎಲ್ಲರೂ ಚೆನ್ನಾಗಿ ನೆನಪು ಇಟ್ಟುಕೊಳ್ಬೇಕು.
ಮೀಮಾಂಸಾ ಶಾಸ್ತ್ರದಲ್ಲಿ 12 ಅಧ್ಯಾಯಗಳು ಇರ್ತಕ್ಕಂಥದ್ದು. 12 ಅಧ್ಯಾಯಗಳಲ್ಲಿ ಮೊದಲನೇ ಅಧ್ಯಾಯದ ಮೊದಲನೇ ಪಾದಕ್ಕೆ ತರ್ಕಪಾದ ಅಂತ ಹೆಸರು. ಮೀಮಾಂಸಾ ಶಾಸ್ತ್ರ ಎಲ್ಲವೂ ಕೂಡ ಇದರಲ್ಲಿ ವಿಧಿ, ಮಂತ್ರ, ನಾಮಧೇಯ, ಅರ್ಥವಾದ ಮತ್ತು ಇರ್ತಕ್ಕಂಥ ಸನ್ನಿವೇಶ ನಾಲ್ಕು ಅಥವಾ ಐದು ಅಂತ ವಿಭಾಗವನ್ನು ಮಾಡ್ತದೆ. ವಿಧಿ ಇರ್ತಕ್ಕಂಥ ಅಗ್ನಿಹೋತ್ರವನ್ನು ಹೋಮವನ್ನು ಮಾಡಬೇಕು. ಅಗ್ನಿಹೋತ್ರ ಸ್ವರ್ಗಕಾಮ ಸ್ವರ್ಗವನ್ನು ಅಪೇಕ್ಷಿಸ್ತಕ್ಕಂಥವನು ಅಗ್ನಿಹೋತ್ರ ಹೋಮವನ್ನು ಮಾಡಬೇಕು ಅಂತ ಯಾರು ಸ್ವರ್ಗವನ್ನು ಯಾರು ನೋಡ್ಕೊಂಡ್ಬಂದಿದ್ದಾರೆ. ಆದ್ದರಿಂದ ವೇದ ಹೇಳುವುದರ ಕಾರಣ ಅಂತಿದ್ದ ವಿಧಿವಾಕ್ಯ ಎಂಬತಕ್ಕಂಥವೂ ಗೊತ್ತಾಗುತ್ತೆ. ವಿಧಿ ಮಂತ್ರ, ಮಂತ್ರ ಅಂದರೆ ಪ್ರಯೋಗ ಸಮೇತ ಅರ್ಥ ಸ್ಮಾರಕ ಮಂತ್ರ ಅಂತ ಅಂದ್ಬಿಟ್ಟು ಅಂದರೆ ಮಂತ್ರ ಎಂಬತಕ್ಕಂಥದ್ದು ಮನನಾದ ಮಂತ್ರ ಅಂತಕ್ಕಂಥ ಮನನ ಮಾಡುವುದರ ಮೂಲಕವಾಗಿ ಈ ಮಂತ್ರಾರ್ಥವನ್ನು ನಾವು ತಿಳಿಯಬೇಕು ಎಂಬತಕ್ಕಂಥ ಒಂದು ಇದೇ ಮಂತ್ರ. ನಾಮಭೇದ ಅಗ್ನಿಹೋತ್ರ ಅಂತಕ್ಕಂಥದ್ದು ಕರ್ಮದ ಹೆಸರು. ಅಗ್ನಿಹೋತ್ರ ಅಂತಂದರೆ ಅಗ್ನಿಯೇ ಹೋತ್ರ, ಅಗ್ನಿಗೋಸ್ಕರವಾಗಿ ಹೋಮವನ್ನು ಮಾಡತಕ್ಕಂಥದ್ದು ಅಂತ ಅರ್ಥವಲ್ಲ. ಅಗ್ನಿಗೆ ಹೋಮವನ್ನು ಮಾಡ್ತಕ್ಕಂಥದ್ದು ಬೇಕಾದ ಜನ ಇರ್ಬೋದು. ಆದರೆ ಅಗ್ನಿಹೋತ್ರ ಅನ್ನೋದು ಕರ್ಮದ ನಾಮಧೇಯ ಹೆಸರು. ಆದ ಕಾರಣದಿಂದ ನಾಮಧೇಯ ರೂಪವಾಗಿರ್ತಕ್ಕಂಥದ್ದನ್ನು ನಾಮಧೇಯವಾಗಿಯೇ ತಿಳಿದುಕೊಳ್ಳಬೇಕು. ಆದ್ದರಿಂದ ವಿಧಿ ಮಂತ್ರ ನಾಮಧೇಯ ನಿಷೇಧ ಎಂಬತಕ್ಕಂಥದ್ದು. ನ ಕಲಂಜಂ ಭಕ್ಷೆಯೇತೆ, ಕಲಂಜ ಭಕ್ಷಣವನ್ನು ಯಾರೂ ಕೂಡ ಮಾಡಬಾರದು ಎಂಬತಕ್ಕಂಥ ಅನ್ನೋ ಒಂದು ವಿಷಯವನ್ನು ಮೀಮಾಂಸಾಶಾಸ್ತ್ರದಲ್ಲಿ ಹೇಳಿದರು. ಕಲಂಜ ಎಂಬತಕ್ಕಂಥ ಒಂದು ಪಕ್ಷಿ ಅಂತಲೂ ಹೇಳ್ತಾರೆ. ಹಾಗೆಯೇ ಒಂದು ದ್ರವ್ಯ ಅಂತಲೂ ಹೇಳ್ತಕ್ಕಂಥದ್ದು ಕಲಂಜ ಭಕ್ಷಣವನ್ನು ಮಾಡಬಾರದು ಅಂತಕ್ಕಂಥದ್ದು ನಿಷೇಧ ವಾಕ್ಯ. ಆದ್ದರಿಂದ ವಿಧಿ ಮಂತ್ರ ನಾಮಧೇಯ ನಿಷೇಧ. ಅರ್ಥವಾದ ಎಂಬತಕ್ಕಂಥದ್ದು ಅರ್ಥವಾದದ ಸ್ವರೂಪವನ್ನು ಈಗ ತಾನೇ ಹೇಳಿದೆ. ಅರ್ಥವಾದ ಅಂತ ಮೂರು ತರಹ ಇರುತ್ತೆ ಅಂತಕ್ಕಂಥ ಒಂದು ವಿಷಯವನ್ನು ಕೊಟ್ಟು ಹೇಳ್ತಕ್ಕಂಥದ್ದು ಮೀಮಾಂಸಾ ಶಾಸ್ತ್ರದಲ್ಲಿ ತರ್ಕಪಾದ ಅಂತ ಅದು ಮೊದಲನೆಯದು. ಅಂದರೆ ಮೊದಲನೇ ಅಧ್ಯಾಯದ ಮೊದಲನೇ ಪಾದಕ್ಕೆ ತರ್ಕಪಾದ ಅಂತ ಕುಮಾರರ ಭಟ್ರು ಅದಕ್ಕೆ 4000 ಶ್ಲೋಕಗಳ ಒಂದು ಅದ್ಭುತವಾಗಿರ್ತಕ್ಕಂಥ ವ್ಯಾಖ್ಯಾನವನ್ನು ಶ್ಲೋಕ ವಾರ್ತಿಕ ಅಂತ ಅದಕ್ಕೆ ವ್ಯಾಖ್ಯಾನವನ್ನು ಮಾಡಿದರು. ಮೂರನೇ ಅಧ್ಯಾಯ ಎರಡನೇ ಒಂದನೇ ಅಧ್ಯಾಯ ಎರಡನೇ ಪಾದದಿಂದ ಎಂಟನೇ ಅಧ್ಯಾಯದವರೆಗೂ ಕೂಡ ಇರ್ತಕ್ಕಂಥದ್ದು ತಂತ್ರವಾರ್ತಿಕ ಅಂತ ಕರೆದು ಅದಾದ ನಂತರದಲ್ಲಿ ಟುಪ್ ಟೀಕ ಅಂತ ಅನ್ನು ಟುಪ್ ಛಂದಸ್ಸಿನಿಂದ ಕೂಡಿರ್ತಕ್ಕಂತಹ ಒಂದು ವ್ಯಾಖ್ಯಾನವಾದ ಕಾರಣದಿಂದ ಅದಕ್ಕೆ ಟುಪ್ ಟೀಕ ಅಂತ ಟುಪ್ ಅನ್ನೋದು ಅನ್ನು ಟುಪ್ನ ಒಂದು ರೂಪಾಂತರವಾಗಿರ್ತಕ್ಕಂಥದ್ದು ಅಂತ ಹೇಳಿ. ಆದ ಕಾರಣದಿಂದ ಈ ರೀತಿಯಾಗಿ ಮೀಮಾಂಸಾ ಶಾಸ್ತ್ರದ ಒಂದು ಪ್ರಕ್ರಿಯೆ ಏನುಂಟು ಆ ಪ್ರಕ್ರಿಯೆಯನ್ನೇ ಇವರು ಕೂಡ ಉಪನಿಷತ್ತುಗಳ ಅರ್ಥವನ್ನು ನಿರೂಪಣ ಮಾಡುವುದಕ್ಕೋಸ್ಕರವಾಗಿ ಇಲ್ಲಿಗೆ ಈ ರೀತಿಯಾಗಿ ಹೇಳತಕ್ಕಂಥದ್ದು. ಈ ಉಪನಿಷತ್ತು ಅಂತಕ್ಕಂಥದ್ದು ಏನಪ್ಪ ಅಂತ ಹೇಳುವಂತ ಅಂದರೆ ಮೊದಲು ಹೇಳ್ತಾರೆ ಸಕಲ ಉಪನಿಷತ್ತುಗಳು ಕೂಡ ಇದರಲ್ಲಿ ಮುಖ್ಯವಾಗಿ ಇರ್ತಕ್ಕಂಥ ಸನ್ನಿವೇಶ ಅಂತಕ್ಕಂಥದ್ದು ಹೇಳ್ತಾರೆ. ಇದೇವ ತ್ರಯಂ ಪ್ರಾಗುತ್ಪತ್ತೇಟು ಸೇಯಂ ಬ್ರಹ್ಮವಿದ್ಯಾ ಉಪನಿಷತ್ ಶಬ್ದವಾಚ್ಯ. ಈ ಬ್ರಹ್ಮವಿದ್ಯೆ ಎಂಬತಕ್ಕಂಥ ಅನ್ನೋದೇ ಉಪನಿಷತ್ ಅಂತಕ್ಕಂಥದ್ದು. ಉಪ ಅಂದರೆ ಗುರುವಿನ ಬಳಿಯಲ್ಲಿ ನಿಷದ್ಯ ಕುಳಿತುಕೊಂಡು ಗುರುವಿನ ಮಾತಿನಿಂದ ಕೇಳಬೇಕು ಎಂಬತಕ್ಕಂಥ ಒಂದು ಸದೇ ಉಪನಿಗೋಸ್ಯ ಉಪನಿಷತ್ ಭವೇತು ಪ್ರತ್ಯಯ ಅಂತಕ್ಕಂಥದ್ದು ಶಬ್ದ ವ್ಯುತ್ಪತ್ತಿ. ಆದ್ದರಿಂದ ಸೇಯಂ ಬ್ರಹ್ಮವಿದ್ಯಾ ಉಪನಿಷತ್ ಶಬ್ದ ವಾಚ್ಯ ತತ್ಪರಾಣಾಂ ಸಹೇತೋ ಸಂಸಾರಸ್ಯ ಅತ್ಯಂತ ಅವಸಾಧನ ಅಂತ. ಈ ಇದರಲ್ಲಿ ಶಬ್ದ ವಿಶರಣ ಗತ್ಯವಸಾಧನೇಶು ಅಂತ. ವಿಶರಣ ಅಂತಂದರೆ ಶಿಥಲೀಕರಣ, ಗತಿ ಅಂದರೆ ಪ್ರಾಪ್ತಿ, ಹಾಗೆ ಅವಸಾಧನ ಅಂದರೆ ನಾಶಪಡಿಸ್ತಕ್ಕಂಥದ್ದು. ಅವಿದ್ಯೆಯನ್ನು ಯೋಗಿಯಾಗಿರ್ತಕ್ಕಂಥವನು ಜೀವನ್ಮುಕ್ತನಾಗಿರ್ತಕ್ಕಂಥವನಿಗೆ ಯಾವ ರೀತಿ ಬಾಧಿಸುತ್ತದೆಯೋ ಬಾಧನೆ ಮಾಡುವುದಿಲ್ಲವೋ ಆ ರೀತಿ ಸಾಮಾನ್ಯ ಮನುಷ್ಯನಿಗೆ ಬಾಧೆ ಮಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸಿದ್ಧಪ್ರಜ್ಞಸ್ಯ ಕಾವಾಟ ಸಿದ್ಧದೇ ಕಿಂಪ್ರಭಾಷೆ ಅಂತ ಎರಡನೇ ಅಧ್ಯಾಯದಲ್ಲಿ ಭಗವದ್ಗೀತೆಯಲ್ಲಿ ಸ್ಥಿತಪ್ರಜ್ಞನ ಒಂದು ಲಕ್ಷಣವನ್ನು ಹೇಳಿರ್ತಕ್ಕಂಥ ಸ್ಥಿತಪ್ರಜ್ಞಸ್ಯ ಕಾವಾಟ
ಅಂತ ಅವನ ಮಾತನ್ನೇ ಹೇಳಿದ್ದಾನೆ. ಅವನು ಜೀವನ್ಮುಕ್ತನಾಗೇ ಇರಬಹುದು, ಆ ಜೀವನ್ಮುಕ್ತನಾಗಿರ್ತಕ್ಕಂಥ ಅವನಿಗೆ ಏನು ಮಾತನ್ನು ಹೇಳ್ತಾನೆ, ಹೇಗೆ ವ್ಯವಹರಿಸ್ತಾನೆ ಅಂತಕ್ಕಂಥದ್ದು. ನಮ್ಮಂತೆಯೇ ಇರಬಹುದು ಅವನು ಮನುಷ್ಯ, ಆದರೆ ಗೊತ್ತಾಗೋದಿಲ್ಲ ಮಾಡಿಕೊಂಡು. ಆದ್ದರಿಂದ ತತ್ಪರಾಣಾಂ ಸಹಿತೋ ಸಂಸಾರಸ್ಯ ಅತ್ಯಂತ ಅವಸಾನನ, ಅತ್ಯಂತವಾಗಿ ನಾಶವನ್ನು ಮಾಡ್ತಕ್ಕಂಥದ್ದು ಶಿಥಿಲೀಕರಣ ಎಂಬತಕ್ಕಂಥದ್ದು. ಪ್ರಾಪ್ತಿ ಅಂದರೆ ಬ್ರಹ್ಮತತ್ವವನ್ನು ನಮಗೆ ಸಾಕ್ಷಾತ್ಕಾರ ಮಾಡಿಸಿಕೊಡ್ತಕ್ಕಂಥ ಸನ್ನಿವೇಶ ಉಪನಿಷತ್ತಿನಲ್ಲಿ ಇದೆ. ಆದ್ದರಿಂದ ಈ ಉಪನಿಷತ್ತು ಅಂತಕ್ಕಂಥ ಅನ್ನೋದು ಅತ್ಯಂತವಾಗಿ ಎಲ್ಲರಿಗೂ ಕೂಡ ಉಪಾದೇಯವಾಗಿ ಸಂಗ್ರಹವನ್ನು ಮಾಡತಕ್ಕಂಥ ಸನ್ನಿವೇಶ. ಉಪರಿ ಪೂರ್ವಸ್ಯ ಸದೇ ತದರ್ಥತ್ವಾದ ಸದೃಢ ವಿಶರಣ ಲಕ್ಯವ ಸಾಧನೆಯು. ಸದೃಢ ವಿಶರಣ ಅಂದರೆ ಶಿಥಿಲೀಕರಣ, ಹಾಗೆ ಗತಿ ಅಂದರೆ ಪ್ರಾಪ್ತಿ, ಹಾಗೆ ಅವಸಾನ ಅಂದರೆ ನಾಶವನ್ನು ಮಾಡ್ತಕ್ಕಂಥದ್ದು, ಅವಿದ್ಯೆಯಿಂದ ಸಂಪೂರ್ಣವಾಗಿ ನಾಶವನ್ನು ಮಾಡತಕ್ಕಂಥದ್ದು. ಉಪನಿಷತ್ವ ಎಂಬತ್ತಕ್ಕಂಥದ್ದು ಬ್ರಹ್ಮತತ್ವವನ್ನು ಹೀಗಿದೆ ಅಂತ ಬೆರಳು ತೋರಿಸಿ ಈ ಇದು ಬ್ರಹ್ಮತತ್ವ ಅಂತ ಯಾರು ಹೇಳೋದು ಸಾಧ್ಯವಿಲ್ಲ. ಆದರೆ ಅವಿದ್ಯೆಯನ್ನು ನಾಶ ಮಾಡತಕ್ಕಂಥದ್ದೇನೇ ಉಪನಿಷತ್ತುಗಳ ಒಂದು ಸ್ವರೂಪ ಎಂಬತಕ್ಕಂಥ ಒಂದು ಯಾದ್ಯಾದ ಗ್ರಂಥೋ ಅಪಿ ಉಪನಿಷತ್ ಮುಚ್ಚಿದೆ. ಆದರೆ ಈಗ ಉಪನಿಷತ್ತನ್ನು ತೆಗೆದುಕೊಂಡು ಬನ್ನಿ, ಬೃಹದಾರಣ್ಯಕ ಉಪನಿಷತ್ತನ್ನು ತೆಗೆದುಕೊಂಡು ಬನ್ನಿ ಅಂತಂದರೆ ಲೈಬ್ರರಿಯೊಳಗೆ ಪುಸ್ತಕದಲ್ಲಿರ್ತಕ್ಕಂತಹ ಗ್ರಂಥವನ್ನು ಯಾರು ಪುಸ್ತಕವನ್ನು ತರಬಹುದು. ಬೃಹದಾರಣ್ಯಕ ಉಪನಿಷತ್ತು ಬೇಕಯ್ಯಾ ನನಗೆ ಅಂತ ಅಂದರು. ಆದರೆ ಚಾಂದೋಗ್ಯ ಉಪನಿಷತ್ತು ಬೇಕು, ಬೃಹದಾರಣ್ಯಕ ಉಪನಿಷತ್ತು ಬೇಕು ಅಂತ ಆದರ್ಶಾದ ಆ ಬ್ರಹ್ಮವಿದ್ಯೆಗೋಸ್ಕರವಾಗಿ ಈ ಉಪನಿಷತ್ತು ಎಂಬತಕ್ಕಂಥ ಇರುವುದರ ಕಾರಣದಿಂದ ಈ ಗ್ರಂಥವನ್ನು ಕೂಡ ಉಪನಿಷತ್ತಂತ ಗೌಣವಾಗಿ ವ್ಯವಹಾರವನ್ನು ಮಾಡತಕ್ಕಂಥ ಸನ್ನಿವೇಶ ಇದೆ. ತಾದರ್ಶಾದ ಗ್ರಂಥೋಪಿ ಉಪನಿಷತ್ತಿದೆ. ಸೇಯಂ ಷಡಧ್ಯಾಯೇ ಅರಣ್ಯೇ ಅನೋಚ್ಯಮಾನ ಸ್ವಾದ ಅರಣ್ಯಕಂ. ಇದಕ್ಕೆ ಅರಣ್ಯಕ ಅಂತ ಯಾಚಿಕೆ ಹೆಸರು ಇಟ್ಟರು ಅಂತಂದರೆ ಅರಣ್ಯದಲ್ಲಿ ಮಾನಪ್ರಸ್ಥಾಶ್ರಮದಲ್ಲಿ ಇದನ್ನು ಅಧ್ಯಯನ ಮಾಡಬೇಕಾಗಿತ್ತು. ಈ ಕಾಂಕ್ರೀಟ್ ಜಂಗಲ್ ಅಂತ ಆಗಲೇ ಹೇಳಿದ್ನಲ್ಲ, ಕಾಡಿಗೆ ಯಾರೂ ಹೋಗೋದು ಇಲ್ಲವೇ ಇಲ್ಲ.